ನಾಟಕ ಮಾಡುತ್ತಿದ್ದಾರೆ. ಏನೇ ಆಗಲಿ ಇವತ್ತಂತೂ ಹೇಳ್ಬಿಟ್ಟಿರ್ತೇನೆ, ನಾನು ಇವನ್ನ ಪ್ರೀತಿಸೋದು. ಅಲ್ಲೋ ಏನೇ ವಿಚಾರ ಮಾಡ್ತಿರ್ಲಿಲ್ಲ, ಆ ಹುಡುಗಿ ಜೊತೆ ಕನಸಿನ ಲೋಕದಲ್ಲಿ ತೇಲಾಡ್ತಿದ್ಯೋ ಏನೋ? ಇಲ್ಲ ಸೌಪಣಿಕ, ಇದ್ದಿದ್ದನ್ನ ನೇರವಾಗಿ ಹೇಳ್ತೀನಿ ನೋಡು. ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳಂತೆ ನನ್ನ ಎದೆ ಬಳಿಕ ಸದಾ ನಿನ್ನನ್ನೇ ನಿಜ ಹೇಳ್ಬೇಕಂದ್ರೆ ನಾನು ನಿನ್ನನ್ನು ಮನಸಾರ ಇಷ್ಟಪಡ್ತೀನಿ. ಕಿಶನ್, ಏನ್ ಮಾತಾಡ್ತಿದ್ಯಾ ನೀನು? ರೋಜಾಗಿ ಮೂವ್ ಆದ್ರೆ ಪ್ರೀತಿ ಅಂತ ಏನ್ ತಿಳ್ಕೊತಾ ಇದೆಯಲ್ಲ? ಯಾಕೆ ಸ್ನೇಹ ಅಂತ ಯಾಕೆ ತಿಳ್ಕೋಬಾರ್ದು ನೀನು? ಇವತ್ತಿಗೆ ನಮ್ಮ ಸ್ನೇಹ ಮುಂದೆ ಪ್ರೀತಿಯಾಗಿ ಬದಲಾಗಬಾರದು ಅಂತ ಯಾವ ಪುಸ್ತಕದಲ್ಲೂ ಬರೆದಿಲ್ಲ ಕಣೆ. ಕವಿಯ ಕಲ್ಪನೆಯ ಕಥೆಯು ಎಷ್ಟು ಅರ್ಥಬದ್ಧವಾಗಿರ್ತೋ ಅಷ್ಟೇ ಸ್ನೇಹದಲ್ಲಿ ಹುಟ್ಟುವ ಪ್ರೀತಿ ಅಷ್ಟೇ ಶಾಶ್ವತವಾಗಿರ್ತದೆ. ನೀನು ಹೇಳುವ ಮಾತು ಸತ್ಯವಿದೆ. ಆಕಾಶದಲ್ಲಿರುವ ಚಂದ್ರನಿಗೆ ಏಣಿ ಹಾಕಿ ಹಿಡಿಯಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ನಮ್ಮಿಬ್ಬರ ಪ್ರೀತಿ ಒಂದಾಗಲು ಅದೇ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಿನ್ನ ಪ್ರೀತಿ, ನಿನ್ನ ಪ್ರೇಮ, ನಿನ್ನ ಆಸ್ತಿ ಅಂತಸ್ತಿನ ಮುಂದೆ ನಾವು ಚಿಕ್ಕವರು ಕಣೋ, ಚಿಕ್ಕವರು. ಪ್ರೀತಿ ಯಾವತ್ತು ಆಸ್ತಿ ಅಂತಸ್ತು ನೋಡಿ ಹುಟ್ಟೋದಿಲ್ಲ. ಅದರಲ್ಲಿ ಬಡವರಲ್ಲಿ ಹುಟ್ಟುವ ಪ್ರೀತಿ ಯಾವತ್ತು ಅಂತಸ್ತು ಯಾವತ್ತು ನೋಡುವುದಿಲ್ಲ. ಪ್ಲೀಸ್ ಕಣೆ ಸೊಪ್ಪಣಿಕ, ನಿನ್ನ ಪ್ರೀತಿಗಾಗಿ ನಾನು ಏನು ಬೇಕಾದ್ರೂ ಮಾಡಲು ನನಗೂ ನೀನು ಬೇಕು. ಬೆಳಿಗ್ಗೆ ಸೂರ್ಯ ಉದಯಿಸನ್ನು ನೋಡ್ರೆ ಎಷ್ಟು ಚಂದವಾಗಿ ಕಾಣ್ತದೋ ಅಷ್ಟೇ ನೀನು ನನ್ನ ಜೊತೆ ಇದ್ದರೆ ನನ್ನ ಬಾಳು ಅಷ್ಟೇ ಅಂದವಾಗಿರುತ್ತೆ. ಪ್ಲೀಸ್ ಕಿಶನ್, ನನ್ನ ಅರ್ಥ ಮಾಡ್ಕೋ. ಪ್ರೀತಿ ಎಂಬುದು ಆಳವಾದ ಬಾವಿ ಇದ್ದ ಹಾಗೆ. ಆ ಆಳವಾದ ಬಾವಿಯಲ್ಲಿ ಬಿದ್ದಾಗ ಮಾತ್ರ ಅದರ ಆಳ ಹೇಗೆ ಅಂತ ಅರ್ಥ. ನಾಳೆ ಹೇಳಬೇಕು. ಹಾಗೆ ಆಗಲಿ. ಹಾ ನೋಡು, ಕ್ಲಾಸ್ಗೆ ಟೈಮ್ ಆಯ್ತು, ಬಾ ಹೋಗೋಣ. ಬೇಗ ಬಂದ್ರು ಬರ್ತಾನಂತ ಹೇಳಿದಾನೆ, ನೀನು ಹೋಗು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೇನೆ. ಸರಿ ಕಣ, ಮತ್ತೆ ನಾಳೆ ಹೇಳಿದ್ರು ಮರಿಬೇಡ. ಆಯ್ತು ಕಣ, ಹೇಳ್ತೀನಿ. ಸೌಪಣಿಕ, ಸೌಂದರ್ಯದ ಸೂರ್ಯಕಾಂತಿಯಾಗಿರುವ ನಿನ್ನ ಆ ಪ್ರೀತಿಯ ನೋಟವನ್ನು ಇರುವ ಮನದಲ್ಲಿ ಸದಾ ಸೌಪಣಿಕ, I love you. ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸದೇ
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು. ಕ್ಷಮಿಸುವ ಒಮ್ಮೆ ಕ್ಷಮಿಸುವ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ. ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ. ನೂರಾರು ಮುಳ್ಳುಗಳ ನಡುವೆ ಹೂವಿದೆ, ನೂರಾರು ಹೂವುಗಳ ನಡುವೆ ಉಲವಿದೆ. ಕ್ಷಮಿಸುವ ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.